ನಾನಿವತ್ತು ಅಮ್ಮನ ಬಗ್ಗೆ ಬರೆದಿರೋ ಕವಿತೆನ ಹೇಳ್ತಾ ಇದ್ದೀನಿ. ಕೇಳದೆ ಕಲಿಸುವಳು ಪಾಠವನ್ನು, ಕೇಳದೆ ಹಂಚುವಳು ಪ್ರೀತಿಯನ್ನು, ಗುಡಿಯ ಕಟ್ಟದೆ ಪೂಜಿಸೋ ದೇವತೆ ನನ್ನ ಅಮ್ಮ. ತನ್ನ ಛಾಯೆಯಂತೆ ಸದಾ ನನ್ನ ಜೊತೆ ನೆರಳಾಗಿ ನಿಲ್ಲುವಳು, ನನ್ನ ಸುಖಕ್ಕಾಗಿ ಮರದಂತೆ ಬೆಳೆದವಳು. ಬೀಜದಂತೆ ಇದ್ದ ನನ್ನ ಮರದಂತೆ ಬೆಳೆಸಿ ಫಲವನ್ನು ಬಯಸದ ತಾಯಿಯ ಗುಣದವಳು. ಪದವನ್ನು ಕಟ್ಟುವಳು, ಲಾಲಿಯ ಹಾಡುವಳು, ಚಂದಿರನ ತೋರಿಸಿ ನನ್ನನ್ನು ಮಲಗಿಸಿ ಖುಷಿಯ ಪಡುವಳು ನನ್ನ ಅಮ್ಮ. ಕೇಳದೆ ಕಲಿಸುವಳು ಪಾಠವನ್ನು, ಕೇಳದೆ ಹಂಚುವಳು ಪ್ರೀತಿಯನ್ನು, ಗುಡಿಯ ಕಟ್ಟದೆ ಪೂಜಿಸೋ ದೇವತೆ ನನ್ನ ಅಮ್ಮ. ಕಷ್ಟವ ನುಂಗುವಳು, ಸಹನೆ ತೋರುವಳು, ಪ್ರೀತಿಯ ಹಂಚುವಳು, ತ್ಯಾಗದ ಗುಣದವಳು, ನಡೆದಾಡುವ ದೇವತೆ ಇವಳು. ಕೈ ಹಿಡಿದು ನಡೆಸುವಳು, ಬೀಳದಂತೆ ತಡೆಯುವಳು, ಮುಕ್ಕೋಟಿ ದೇವತೆಗಳು ಸೃಷ್ಟಿಸಿ ಭೂಮಿಗೆ ತಂದಿಹರು ನಿನ್ನ ಅಮ್ಮ. ನಿನ್ನ ಮಡಿಲು ನನಗೆ ಸ್ವಂತವಮ್ಮ, ನಿನ್ನ ಮಡಿಲ ನಿತ್ಯ ಚಿರನಿದ್ರೆಗೂ ಜಾರಿಸಿದರೂ ಭಯಪಡದೆ ಹೋಗಿ ಬರುವೆ ಅಮ್ಮ. ಕೇಳದೆ ಕಲಿಸುವಳು ಪಾಠವನ್ನು, ಕೇಳದೆ ಹಂಚುವಳು ಪ್ರೀತಿಯನ್ನು, ಗುಡಿಯ ಕಟ್ಟದೆ ಪೂಜಿಸೋ ದೇವತೆ ನನ್ನ ಅಮ್ಮ. ಥ್ಯಾಂಕ್ ಯು.